ನಮಸ್ಕಾರ, ಇಂದಿನ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಸಂಗೀತಾ. ಮೊದಲಿಗೆ ಹೆಡ್ಲೈನ್ಸ್. ಕಲಬುರಗಿ ಜಿಲ್ಲೆಗೆ ಮಲತಾಯಿ ಧೋರಣೆ. ಬಿಎಸ್ವೈ ಟೀಮ್ನಲ್ಲಿ ಪ್ರಭು ಚೌಹಾಣ್ ಮಂತ್ರಿ. ಅತ್ತ ಕ್ಷಣಗಣನೆ, ಇತ್ತ ಹೋರಾಟಕ್ಕೆ ಸಜ್ಜು. ಬಿಜೆಪಿ ಸರ್ಕಾರದಲ್ಲಿ ಮುಂದುವರೆದ ಐಪಿಎಸ್ ಅಧಿಕಾರಿಗಳ ವರ್ಗಾವಣೆ. 6 ತಿಂಗಳಲ್ಲಿ ಎಡ ಮಾರ್ಟಿನ್ ವರ್ಗಾವಣೆ. ವಿನಾಯಕ್ ಪಾಟೀಲ್ ನೂತನ ಕಲಬುರಗಿ ಎಸ್ಪಿ. ವಿವಿಧೆಡೆಯಿಂದ ಹರಿದು ಬಂತು ಅಪಾರ ಭಕ್ತ ಸ್ತೋಮ. ರೇವಣಸಿದ್ದೇಶ್ವರ ಜಾತ್ರೆ ನಿಮಿತ್ತ ಅಲಂಕೃತ ಬೆಳ್ಳಿ ಪಲ್ಲಕ್ಕಿ ಉತ್ಸವ. ರೇವಗಿ ಗುಡ್ಡ ಸಂಭ್ರಮದ ಜಾತ್ರೆಗೆ ಜನಸಾಗರ. ಕೊನೆಗೂ ಸಿಎಂ ಕೈ ತಲುಪಿದ ನೂತನ ಸಚಿವರ ಪಟ್ಟಿ. ಯಾರಿಗಿಲ್ಲ ಸ್ಥಾನ? ಇಲ್ಲಿದೆ ಕಂಪ್ಲೀಟ್ ಸ್ಟೋರಿ. ಬಿಎಸ್ವೈ ಸರ್ಕಾರದ ನೂತನ ಸಚಿವರ ಪಟ್ಟಿಯನ್ನು ಕೊನೆಗೂ ಅಳೆದು ತೂಗಿ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಗೃಹಮಂತ್ರಿ ಅಮಿತ್ ಶಾ ಅವರು ತಡರಾತ್ರಿ ಬಿಡುಗಡೆ ಮಾಡಿದ್ದಾರೆ. ಸಚಿವ ಸಂಪುಟದಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ ಎನ್ನುವುದನ್ನು ನೋಡುವುದಾದರೆ ಗೋವಿಂದ ಕಾರಜೋಳ, ಡಾಕ್ಟರ್ ಅಶ್ವಥ್ ನಾರಾಯಣ್, ಲಕ್ಷ್ಮಣ್ ಸವದಿ, ಕೆಎಸ್ ಈಶ್ವರಪ್ಪ, ಜಗದೀಶ್ ಶೆಟ್ಟರ್, ಆರ್ ಅಶೋಕ್, ಬಿ ಶ್ರೀರಾಮುಲು, ಸುರೇಶ್ ಕುಮಾರ್, ವಿ ಸೋಮಣ್ಣ, ಸಿಟಿ ರವಿ, ಬಸವರಾಜ್ ಬೊಮ್ಮಾಯಿ, ಕೋಟಾ ಶ್ರೀನಿವಾಸ್ ಪೂಜಾರಿ, ಜೆಸಿ ಮಹದುಸ್ವಾಮಿ, ಸಿಸಿ ಪಾಟೀಲ್, ಎಚ್ ನಾಗೇಶ್, ಪ್ರಭು ಚೌಹಾಣ್, ಶಶಿಕಲಾ ಜೊಲ್ಲೆ. ಬಿಎಸ್ ಯಡಿಯೂರಪ್ಪ ನೇತೃತ್ವದ ರಾಜ್ಯ ಬಿಜೆಪಿ ಸರ್ಕಾರ ಬಂದು 25 ದಿನಗಳ ಬಳಿಕ ಸಂಪುಟ ವಿಸ್ತರಣೆ ಕುತೂಹಲಕ್ಕೆ ಇಂದು ತೆರೆ ಬೀಳಲಿದೆ. ಬೆಳಿಗ್ಗೆ 10:30 11:30 ಒಳಗೆ ರಾಜಭವನದ ಗಾಜಿನ ಮನೆಯಲ್ಲಿ ನಡೆಯುವ ಸರಳ ಸಮಾರಂಭದಲ್ಲಿ ಸಂಪುಟದ ಹೊಸ 17 ಶಾಸಕರು ಇಂದು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಸಚಿವ ಸ್ಥಾನದ ಪಟ್ಟಿಯನ್ನು ಪೂರ್ಣವಾಗಿ ಬಿಜೆಪಿ ರಾಷ್ಟ್ರೀಯ ನಾಯಕರೇ ಅಂತಿಮಗೊಳಿಸಿದ್ದಾರೆ ಎನ್ನಲಾಗಿದೆ. ಹುಬ್ಬಳ್ಳಿ ನಗರದ ಶ್ರೀ ವಿವೇಕಾನಂದ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಅಸ್ತವ್ಯಸ್ತ ತಾಣವಾಗಿದ್ದು ಆಡಳಿತ ಮಂಡಳಿ ಬದಲಿ ಮಾಡಿ ಎಂದು ಪಾಲಕರು ಆಗ್ರಹಿಸಿದ್ದಾರೆ. ಹುಬ್ಬಳ್ಳಿ ನಗರದ ಶ್ರೀ ವಿವೇಕಾನಂದ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿದೆ. ಹೋದರೂ ಪ್ರವೇಶ ಶುಲ್ಕವನ್ನು ಪ್ರತಿ ವರ್ಷ ಹೆಚ್ಚಳ ಮಾಡುತ್ತಿರುವುದು ಖಂಡಿಸಿ ಶಾಲೆಯ ವಿದ್ಯಾರ್ಥಿಗಳ ಪಾಲಕರು ಶಾಲೆ ಆಡಳಿತ ಮಂಡಳಿ ವಿರುದ್ಧ ಹುಬ್ಬಳ್ಳಿಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ದರು. ಈ ವೇಳೆ ಪ್ರತಿಭಟನೆ ನಿರತ ಪಾಲಕರು ಶ್ರೀ ವಿವೇಕಾನಂದ ಇಂಗ್ಲಿಷ್ ಮೀಡಿಯಂ ಸ್ಕೂಲನ್ನು ಕಳೆದ 4 ವರ್ಷಗಳ ಹಿಂದೆ ಹುಬ್ಬಳ್ಳಿಕರ್ ಅವರು ಒಡೆತನದಲ್ಲಿದ್ದಾಗ ಶಾಲೆ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿತ್ತು. ಆದರೆ ಕನಕದಾಸ ಶಿಕ್ಷಣ ಸಂಸ್ಥೆಗೆ ಶಾಲೆಯನ್ನು ಮಾರಾಟ ಮಾಡಿದ ನಂತರ ಶಾಲೆಯ ಶಿಕ್ಷಣ ವ್ಯವಸ್ಥೆ ಹಾಳಾಗಿದೆ. ಅಲ್ಲದೆ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲದಂತಾಗಿದೆ. ಪ್ರಸಕ್ತ ಸಾಲಿನಲ್ಲಿ ಶಾಲೆಯಲ್ಲಿ 1,000 ರಿಂದ 1,200 ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡೆಯುತ್ತಿದ್ದು ಈ ವಿದ್ಯಾರ್ಥಿಗಳಿಗೆ ಶಾಲೆ ಪ್ರಾರಂಭವಾಗಿ 4 ತಿಂಗಳು ಕಳೆಯುತ್ತಿದ್ದರೂ ಸಮವಸ್ತ್ರ ನೀಡಿಲ್ಲ. ಅಲ್ಲದೆ ಮಕ್ಕಳು ಮಧ್ಯಾಹ್ನ ಊಟ ಮಾಡಲು ಸರಿಯಾದ ಕೊಠಡಿಗಳಿಲ್ಲ, ಆಟದ ಮೈದಾನದಲ್ಲಿ ಕುಳಿತು ಊಟ ಮಾಡುವರು. ಅಷ್ಟೇ ಅಲ್ಲದೆ ಶಾಲೆಗೆ ಸರಿಯಾದ ಗೇಟ್, ಸಿಸಿ ಕ್ಯಾಮೆರಾ ಸೇರಿದಂತೆ ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ ಎಂದು ಆಡಳಿತ ಮಂಡಳಿ ವಿರುದ್ಧ ಹರಿಹಾಯ್ದರು. ಶಾಲೆಯು ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಶಾಲೆ ಪ್ರಾರಂಭದಲ್ಲಿ ಸುಳ್ಳು ಜಾಹೀರಾತು ಮಾಡಿ ಕಡಿಮೆ ಸೀಟುಗಳಿವೆ ಎಂದು ಹಬ್ಬಿಸಿ ಪಾಲಕರ ನೆಮ್ಮದಿ ಹಾಳು ಮಾಡುತ್ತಿದ್ದಾರೆ. ಪಾಲಕರ ಇಷ್ಟೆಲ್ಲ ಹಣವನ್ನ ಪಡೆದರೂ ಆಡಳಿತ ಮಂಡಳಿ ಮಾತ್ರ ಶಾಲೆಯ ಸುಧಾರಣೆಗೆ ಮುಂದಾಗಿಲ್ಲ. ಇವರು ವಿದ್ಯಾರ್ಥಿಗಳಿಗೆ ಉತ್ತಮ ಸೌಕರ್ಯಗಳನ್ನು ಕಲ್ಪಿಸದೆ ಬರೀ ಹಣ ಕೇಳುವುದು ಉದ್ದೇಶ ಮಾಡಿಕೊಂಡಿದ್ದಾರೆ. ಕೂಡಲೇ ಆಡಳಿತ ಮಂಡಳಿಯನ್ನು ಬದಲಾಯಿಸಿ ಹಳೆಯ ಆಡಳಿತ ಮಂಡಳಿಗೆ ಶಾಲೆಯನ್ನು ಕೊಡಬೇಕೆಂದು ಆಗ್ರಹಿಸಿದ್ದರು. ಶಿಕ್ಷಣ ಇಲಾಖೆ ಹೆಚ್ಚುವರಿ ಆಯುಕ್ತ ಮೇಜರ್ ಸಿದ್ದಲಿಂಗಯ್ಯ ಹಿರೇಮಠ ಅವರಿಗೆ ಶಿಕ್ಷಣಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿದ್ದರು. ಪ್ರತಿಭಟನೆಯಲ್ಲಿ 100 ಪಾಲಕರು ಭಾಗಿಯಾಗಿದ್ದರು. ಹಳೆಯದಾದಂಥ ವಿವೇಕಾನಂದ ಶಾಲೆ ಆಡಳಿತ ಮಂಡಳಿ ಈಗ 4 ವರ್ಷದಿಂದ ಚೇಂಜ್ ಆಗಿದೆ. ಚೇಂಜ್ ಆದ ಕೂಡಲೇ ಆ ಶಾಲೆಯಲ್ಲಿ ಒಟ್ಟೆ ಮೂಲಭೂತ ಸೌಕರ್ಯವಿಲ್ಲ. ಇನ್ನೂ ಹಳೆಯದಾದಂಥ ಒಂದು 25 ವರ್ಷ ಕೆಳಗಿದಂಥ ಟೇಬಲ್, ಬೆಂಚ್, ಕುರ್ಚಿ, ಒಂದು ಬಾತ್ರೂಮು, ಒಂದು ಅದಕ್ಕೆ ಸುವ್ಯವಸ್ಥಿತವಾದ ಗೇಟ್ ಇಲ್ಲ, ಅದಕ್ಕೆ ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ, ಅಲ್ಲಿ ಅಡ್ಡಾಡಲಿಕ್ಕೆ ಒಂದು ಯಾವುದೂ ಒಂದು ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯೂ ಸರಿ ಇಲ್ಲ. ಸುಮಾರು ಫೀಸ್ ಮಾತ್ರ ವರ್ಷದಿಂದ ವರ್ಷಕ್ಕೆ 30%, 40% ಸಾಕಷ್ಟು ಪ್ರಮಾಣದಲ್ಲಿ ಈಗ 4-5 ಮೀಟರ್ ಹೆಚ್ಚಿಗೆ ಆಗಕತ್ತಿದೆ. ಅದಕ್ಕಾಗಿ ನಾವು ಪಾಲಕರು ಎಲ್ಲರೂ ಸೇರಿ ಇವತ್ತು ಆ ಹಳೆ ಮಂಡಳಿಯನ್ನು ಅವರೇ ನಡೆಸಬೇಕು. ಈ ಹೊಸ ಮಂಡಳಿ ಕನಕದಾಸ ಇನ್ಸ್ಟಿಟ್ಯೂಟನ್ನು ಅದನ್ನು ಏನು ತೊಗೊಂಡಿದ್ದಾರೆ ಅವ್ರನ್ನ ಅಲ್ಲಿಂದ ಕಿತ್ತು ಒಗೆಯಬೇಕು ಎನ್ನುವಂಥ ಪರಿಸ್ಥಿತಿಗೆ ಪಾಲಕರು ಬಂದು ನಿಂತಿದ್ದಾರೆ. ಪಾಲಕರು ಸತತ 2 ತಿಂಗಳಿಂದ ಒಂದು ಹೋರಾಟವನ್ನು ಇದನ್ನು ಮಾಡಕತ್ತಿದ್ದಾರೆ. ಎಲ್ಲಿವರೆಗೂ ಇವೆಲ್ಲ ಮೂಲ ಸೌಕರ್ಯ ಸಿಗುವುದಿಲ್ಲ ಮಕ್ಕಳಿಗೆ, ಅಲ್ಲಿಯವರೆಗೆ ಈ ಹೋರಾಟವನ್ನು ನಿಲ್ಲಿಸುವುದಿಲ್ಲ. ವಿವೇಕಾನಂದ ಸ್ಕೂಲಿಗೆ ಸುಮಾರು 3 ವರ್ಷದ ಹಿಂದೆ 12-13 ಸಾವಿರ ಒಳಗೆ ಡೊನೇಷನ್ ಹಾಗೂ ಫೀಸ್ ಅನ್ನ ಇತ್ತು. ಈಗ ಈ ಹೊಸ ಆಡಳಿತ ಮಂಡಳಿಯವರು ಬಂದ ಮೇಲೆ ಅದನ್ನು 3 ಪಟ್ಟು 30-35 ಸಾವಿರ ಒಳಗೆ ತಗೊಳಕತ್ತಿದ್ದಾರೆ. ಶೇಕಡ 1% ಆದರೂ ಆ ಸ್ಕೂಲಿನ ಡೆವಲಪ್ಮೆಂಟ್ ಬಗ್ಗೆ ಅವರು ವಿಚಾರ ಮಾಡಕತ್ತಿಲ್ಲ. ಅದಕ್ಕಾಗಿ ಈ ಹೋರಾಟವನ್ನ ನಾವು ಪೇರೆಂಟ್ಸ್ ಅನ್ನ ಇಟ್ಟುಕೊಂಡಿದ್ದೇವೆ.
ಇವತ್ತ ನಾವೆಲ್ಲ ಪೇರೆಂಟ್ಸ್ ಅನ್ನು ಅವೆಲ್ಲ ಒಂದು ಮನವಿಯ ಮುಖಾಂತರ ಬಿಇಒ ಅವರಿಗೆ ಶೈಕ್ಷಣಿಕ ಶಿಕ್ಷಣ ಅಧಿಕಾರಿಗಳಿಗೆ ಕೊಟ್ಟು ಈ ಹೋರಾಟನ ಮುಂದೆ ಎಲ್ಲಿ ಮಟ್ಟ ಅವೆಲ್ಲ ಸಮಸ್ಯೆ ಬಗೆಹರಿದಲ್ಲ ಅಲ್ಲಿವರೆಗೂ ಈ ಹೋರಾಟನ ನಾವು ಮುಂದುವರಿಸಿದ್ರೆ ನಮ್ಮ ಹೆಸರು ಅಮೃತ. ಕಲಬುರಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿದ್ದ ಯಡ ಮಾರ್ಟಿನ್ ಮಾರ್ಬಿನ್ಯಾಂಗ್ ಅವರನ್ನ ಬೇರೆಡೆ ವರ್ಗಾವಣೆಯಾಗಿದ್ದು ಅವರ ಸ್ಥಾನಕ್ಕೆ ವಿನಾಯಕ್ ವಸಂತರಾವ್ ಪಾಟೀಲ್ ಅವರನ್ನ ನಿಯೋಜನೆ ಮಾಡಲಾಗಿದೆ. 2019 ಫೆಬ್ರವರಿ 24ರಂದು ಯಡ ಮಾರ್ಟಿನ್ ಮಾರ್ಬನ್ಯಾಗ್ ಅವರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದರು. ಆದರೆ 6 ತಿಂಗಳಲ್ಲಿ ಅವರನ್ನು ಎತ್ತಂಗಡಿ ಮಾಡಲಾಗಿದೆ. ಇವರಿಗಿಂತ ಮುಂಚೆ ಇದ್ದ ಎನ್ ಶಶಿಕುಮಾರ್ ಮಾತ್ರ 3 ವರ್ಷ ಎಸ್ಪಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ರಾಜ್ಯದಲ್ಲಿ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತಿದ್ದಂತೆ ಐಎಎಸ್ ಹಾಗೂ ಐಪಿಎಸ್ ಹಂತದ ಒಬ್ಬೊಬ್ಬರೇ ಅಧಿಕಾರಿಗಳನ್ನು ಎತ್ತಂಗಡಿ ಮಾಡಲಾಗುತ್ತಿದೆ. 2 ವಾರಗಳ ಹಿಂದಷ್ಟೇ ಪಾಲಿಕೆ ಆಯುಕ್ತರಾಗಿದ್ದ ಬಿ ಫೌಸಿಯಾ ತರುಣ್ ಅವರನ್ನ ವರ್ಗಾವಣೆ ಮಾಡಲಾಗಿದೆ. ಅವರು ಕೂಡ 6 ತಿಂಗಳು ಮಾತ್ರ ಸೇವೆ ಸಲ್ಲಿಸಿದ್ದರು. ಸದ್ಯ ಕಲಬುರಗಿ ಎಸ್ಪಿಯಾಗಿ ನಿಯೋಜನೆಗೊಂಡ ವಿನಾಯಕ್ ಪಾಟೀಲ್ ಅವರು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿದ್ದರು. ಹೈದರಾಬಾದ್ ಕರ್ನಾಟಕ ಪ್ರದೇಶ ಹೆಸರಾಂತ ಪುಣ್ಯಕ್ಷೇತ್ರ ತಾಲೂಕಿನ ರೇವಗಿ ಗುಡ್ಡದಲ್ಲಿ ಶ್ರಾವಣ ಮಾಸದ ನಡುವಿನ ಸೋಮವಾರ ರೇವಣಸಿದ್ದೇಶ್ವರ ಜಾತ್ರೆ ನಿಮಿತ್ತ ಅಲಂಕೃತ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ಜರುಗಿತು. ಸಂಜೆ 4:40ಕ್ಕೆ ಗುಡಿಯಿಂದ ಹೊರತಂದ ಬೆಳ್ಳಿ ಪಲ್ಲಕ್ಕಿ ಕಾಣುತ್ತಿದ್ದಂತೆ ಭಕ್ತರ ಹರ್ಷೋದ್ಗಾರ ಜೈಘೋಷ ಮುಗಿಲು ಮುಟ್ಟಿತು. ಪಲ್ಲಕ್ಕಿ ಮೇಲೆ ಬಾಳೆಹಣ್ಣು ಕಾರಿಕುನಾರು ಹೂವು ತೂರಿದ ಭಕ್ತರು ಜಗದ್ಗುರು ರೇವಣಸಿದ್ದೇಶ್ವರ ಮಹಾರಾಜ್ ಕಿ ಜೈ ಎಂದು ಕೂಗಿ ಕೈಮುಗಿದು ನಮಿಸಿದ್ದರು. ಭಕ್ತರು ಬೆಳಗ್ಗೆಯಿಂದಲೇ ಸರದಿ ಸಾಲಿನಲ್ಲಿ ನಿಂತು ಗರ್ಭಗುಡಿಯ ಮೂಲ ಗದ್ದುಗೆಗೆ ನೈವೇದ್ಯ ಕಾಯಿ ಕರ್ಪೂರ ಸಲ್ಲಿಸಿ ಭಕ್ತಿಭಾವ ಮೆರೆದರು. ದೇವಸ್ಥಾನ ಸಮಿತಿಯು ಮಹಾಪೂಜೆ ಕಾಕಡಾರತಿ ಮಹಾಮಂಗಳಾರತಿ ಮಾಡಿತು. ಭಕ್ತ ಸಮೂಹ ರುದ್ರಾಭಿಷೇಕ ವಿಶೇಷ ಪೂಜೆ ಸಲ್ಲಿಸಿತು. ರಟಗಲ್ ಭಕ್ತರು ಹಲಗೆ ಡೊಳ್ಳು ಭಾಜಾ ಭಜಂತ್ರಿ ವಾದ್ಯ ಮೇಳ ಭಜನೊಂದಿಗೆ ಆಗಮಿಸಿದ್ದರು. ರೇವಗಿ ಗೊಣಗಿ ಬೆಡಸೂರ್ ಮಾವಿನಸೂರ್ ಕುಂದಗೋಳ್ ಮುಕುರಂಬ ಗ್ರಾಮಸ್ಥರು ಮಹಾಪೂಜೆ ನೆರವೇರಿಸಿ ರೇವಗಿ ದೇವರು ಮನೆಗಳಿಗೆ ತೆರಳಿ ಉತ್ಸವ ಮೂರ್ತಿ ತಂದು ಅಭಿಷೇಕ ಮಾಡಿದರು. ಬೆಳ್ಳಿ ಪಲ್ಲಕ್ಕಿಯು ದೇವಸ್ಥಾನಕ್ಕೆ 2 ಸುತ್ತು ಪ್ರದಕ್ಷಿಣೆ ಹಾಕಿತು. ಆಲಗೂಡು ಕಲಾವಿದರು ಡೊಳ್ಳು ಕುಣಿತ ಪ್ರದರ್ಶಿಸಿದರು. ಭಜನೆ ಗೀಗಿ ಪದ ಕೇಳಿ ಬಂತು. ವಿವಿಧೆಡೆಯ ಭಕ್ತರು ಕಲ್ಯಾಣ ಮಂಟಪ ದಾಸೋಹ ಭವನದಲ್ಲಿ ನಿರಂತರ ಅನ್ನ ಸಂತರ್ಪಣೆ ಮಾಡಿದರು. ಸುಗೂರ್ನ ಡಾಕ್ಟರ್ ಚನ್ನರುದ್ರಮುನಿ ಶಿವಾಚಾರ್ಯರು ಪ್ರವಚನ ಹೇಳಿದರು. ದೇವಸ್ಥಾನ ಸಮಿತಿ ಆಡಳಿತಾಧಿಕಾರಿ ಸೇಡಂ ಉಪವಿಭಾಧಿಕಾರಿ ರಮೇಶ್ ಕೋಲಾರ್ ಕಾಳ್ಗಿ ಗ್ರೇಡ್ 2 ತಹಸೀಲ್ದಾರ್ ಶಾಂತಗೌಡ ಬಿರಾದಾರ್ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಜಿಲ್ಲಾ ಪಂಚಾಯತಿಯ ಸದಸ್ಯ ರಾಜೇಶ್ ಗುತ್ತೇದಾರ್ ತಾಲೂಕು ಪಂಚಾಯತಿಯ ಸದಸ್ಯ ರಾಮು ರಾಠೋಡ್ ಗ್ರಾಮ ಪಂಚಾಯತಿಯ ಅಧ್ಯಕ್ಷೆ ನಾಗವೇಣಿ ರಾಠೋಡ್ ಸೇರಿದಂತೆ ಮಠಾಧೀಶರು ಮತ್ತು ಅಪಾರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದರು. ಸುತ್ತಮುತ್ತಲಿನ ಬಸ್ ಘಟಕಗಳಿಂದ ಬಸ್ನ ಸೌಕರ್ಯ ಕಲ್ಪಿಸಲಾಗಿತ್ತು. ಶಹಾಬಾದ್ ಡಿವೈಎಸ್ಪಿ ಕೆ ಬಸವರಾಜ್ ಕಾಳಗಿ ಸಿಪಿಐ ಭೋಜರಾಜ್ ರಾಠೋಡ್ ಪಿಎಸ್ಐ ಕಾಳಪ್ಪ ಬಡಿಗೇರ್ ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಆದಾಗ್ಯೂ ರಟಗಲ್ ಮಹಗಾಂವ್ ಕ್ರಾಸ್ ಕುಂದಗೋಳ್ ಕ್ರಾಸ್ ಬೆಡಸೂರ್ ಅರಣಕಲ್ ಮಾರ್ಗದಲ್ಲಿ ವಾಹನ ದಟ್ಟಣೆ ಜನದಟ್ಟಣೆ ಉಂಟಾಗಿ ಭಕ್ತರು ಕೆಲಕಾಲ ತೊಂದರೆ ಅನುಭವಿಸಿದ್ದರು. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಶ್ರಾವಣ ಮಾಸದ ಮೂರನೆಯ ಸೋಮವಾರದಂದು ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರರ ಜಾತ್ರೆಯ ನಿಮಿತ್ತ ನಮ್ಮ ಆಡಳಿತ ವತಿಯಿಂದ ಎಲ್ಲ ಸಕಲ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೀವಿ. ಪ್ರಮುಖವಾಗಿ ಬಂದಂಥ ಭಕ್ತಾದಿಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ, ಟಾಯ್ಲೆಟ್ ವ್ಯವಸ್ಥೆ, ಆಮೇಲೆ ಜನರ ಸಾಗಾಣಿಕೆಗಾಗಿ ಮತ್ತು ವಾಹನಗಳ ಸಾಗಾಣಿಕೆಗಾಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ನಾವು ಮಾಡಿದ್ದೀವಿ. ಸೊ ನಮ್ಮ ಅಂದಾಜಿನ ಪ್ರಕಾರ ಸುಮಾರು 100,00,000 ಜನ ಸೇರುವ ನಿರೀಕ್ಷೆಯಲ್ಲಿದ್ದೀವಿ. ಪ್ರತಿಯೊಬ್ಬ ಬಂದ ಭಕ್ತಾದಿಗಳಿಗೂ ತೊಂದರೆ ಆಗದಂತೆ ನಮ್ಮ ಆಡಳಿತ ವತಿಯಿಂದ ಬೇರೆ ಬೇರೆ ಇಲಾಖೆಗಳ ಅಧಿಕಾರಿಗಳನ್ನು ಕೂಡ ಇಲ್ಲಿ ಡೆಪ್ಯೂಟ್ ಮಾಡಿ ಒಂದು ಯಾವುದೇ ಸಮಸ್ಯೆ ಆಗದಂತೆ ಈ ಜಾತ್ರೆಯನ್ನು ನಡೆಸ್ಕೊಂಡು ಹೋಗಲಿಕ್ಕೆ ನಾವು ಎಲ್ಲ ರೀತಿಯಿಂದ ಸನ್ನದ್ಧರಾಗಿದ್ದೀವಿ. ಥ್ಯಾಂಕ್ ಯು. ಡೆವಲಪ್ಮೆಂಟ್ ಅಲ್ವಾ? ನಾನು ಈಗ ತಾನೇ ಬಂದಿದ್ದೀನಿ. ಸೊ ಈ ಜಾತ್ರೆ ಮುಗಿದ ನಂತರ ಒಂದು ಮೀಟಿಂಗ್ ಇನ್ನೂರಿಗೂ ಆ ಥರ ಏನು ಯೋಜನೆ ಇಲ್ಲ. ಈಗ ಹೊಸದಾಗಿ ಬಂದಿದ್ದೀನಿ ನಾನು. ಸೊ ಇದು ಜಾತ್ರೆ ಮುಗಿದ ನಂತರ ಒಂದು ಮೀಟಿಂಗ್ ಮಾಡಿ ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ಬಗ್ಗೆ ನಾವು ತಮಗೆ ಇನ್ಫಾರ್ಮ್ ಮಾಡ್ತೀವಿ. ಥ್ಯಾಂಕ್ ಯು. ಜಾತ್ರೆ ಬಂದಿದ್ದೀವಿ. ರೇವಣಸಿದ್ದೇಶ್ವರ ದೇವರು ನಮ್ಮ ಮನೆ ದೇವರಾಗಿದ್ದಾರೆ. ಸಣ್ಣವರಿರಬೇಕಿದ್ರು ಇಲ್ಲಿ ಬರ್ತಾ ಹೋಗ್ತಾ ಇದ್ವಿ. ಯಾವಾಗಲೂ ಏನೇ ಶುಭ ಕಾರ್ಯಕ್ರಮ ಇದ್ದರೂ ನಾನು 10th ಸ್ಟ್ಯಾಂಡರ್ಡ್ PUC ಸೆಕೆಂಡ್ ಇಯರ್ ನಾನು MLAಕ್ಕಿಂತ ಮುಂಚೆ ನಮ್ಮ ತಂದೆಯವರು ನಮ್ಮ ಅಜ್ಜವರು ಇಲ್ಲಿ ಬರ್ತಿದ್ರು. ರೇವಣಸಿದ್ದೇಶ್ವರ ಅಟ್ಕಲ್ ನಮ್ಮ ಮನೆ ದೇವರಾಗಿದ್ದಾರೆ. ಅದಕ್ಕೆ ಇವರು ಆಶೀರ್ವಾದ ತೊಗೊಳಕ್ಕೆ ಬಂದಿದ್ದೀವಿ. ಈ ಜಾತ್ರೆ ದಿನ ನಮ್ಮ ಕ್ಷೇತ್ರ ಎಲ್ಲ ಜನತೆಗೆ ಸುಖ ಶಾಂತಿ ತಳ್ಳಿ ಅಂತ ಕೇಳ್ಕೊತೀವಿ. ಮತ್ತು ನಮಗೂ ಶಕ್ತಿ ಕೊಡಲಿ, ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಶಕ್ತಿ ಕೊಡಲಿ ಅಂತ ಕೇಳೋಕ್ಕೆ ಬಂದಿದ್ದೀವಿ. ಧನ್ಯವಾದ. ವಿವಿಧೆಡೆ ಕರ್ತವ್ಯ ನಿರ್ವಹಿಸುತ್ತಿರುವ 26 DYSP SPಗಳನ್ನು ವರ್ಗಾವಣೆಗೊಳಿಸಿ ರಾಜ್ಯ ಸರ್ಕಾರ ಸೋಮವಾರ ಆದೇಶ ಹೊರಡಿಸಿದೆ. ವರ್ಗಾವಣೆಗೊಂಡವರು ಹೆಚ್ ಶ್ರೀನಿವಾಸ್ ರಾಜ್ಯ ಗುಪ್ತವಾರ್ತೆ, ಎಸ್ ಟಿ ಸಿದ್ದಲಿಂಗಪ್ಪ ರಾಜ್ಯ ಗುಪ್ತವಾರ್ತೆ, ಬಿಎಸ್ ಬಾಲಚಂದ್ರ ಬೆಳಗಾವಿ IGP ಕಚೇರಿ, ಸಂಗಪಾಟಿ ಹುಣಸಿಕಟ್ಟಿ, ವಿಜಯಪುರ DCRE, ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ, ರವೀಂದ್ರನಾಥ್ ಎಸ್ ಜಹಗೀರ್ದಾರ್ CID, NM ಧರ್ಮಪ್ಪ CID, ಹುಮಾಯೂನ್ ನಾಗ್ತೆ CID, JJ ತಿರುಮಲೇಶ್ IGP ಕಚೇರಿ ದಾವಣಗೆರೆ, ಸದಾನಂದ ಎ ತಿಪ್ಪಣ್ಣವರ್ ACB ಭ್ರಷ್ಟಾಚಾರ ನಿಗ್ರಹ ದಳ, HS ಮುರಳಿ ರಾಜ್ಯ ಗುಪ್ತವಾರ್ತೆ, ಎಂ ಶಿವಶಂಕರ್ ರಾಜ್ಯ ಗುಪ್ತವಾರ್ತೆ, ಪರಮೇಶ್ವರ್ ಹೆಗಡೆ CID, ರಾಜ ಇಮಾಮ್ ಕಾಸಿಂ CID, DT ವಿರುಪಾಕ್ಷಪ್ಪ VVIP ಭದ್ರತೆ, ಬೆಂಗಳೂರು ನಗರ ಟಿ ಭರೀಶ್ ಅಹಮದ್ ರಾಜ್ಯ ಗುಪ್ತವಾರ್ತೆ, ಕೆಎನ್ ರಮೇಶ್ CID, BL ವೇಣುಗೋಪಾಲ್ CID, ಪುಟ್ಟಮಾದಯ್ಯ ರಾಜ್ಯ ಗುಪ್ತವಾರ್ತೆ, ಲಕ್ಷ್ಮಣ್ ನಾಯಕ್ ಶಿರ್ಕೋಳ್ ರಾಜ್ಯ ಗುಪ್ತವಾರ್ತೆ, ವಿ ರಘುಕುಮಾರ್ ಹೊಸಪೇಟೆ ಉಪವಿಭಾಗ, ಬಳ್ಳಾರಿ SS ಕಾಶಿ CCB ಬೆಂಗಳೂರು ನಗರ, BS ಮೋಹನ್ ಕುಮಾರ್ CID, ಪಿ ರವಿಪ್ರಸಾದ್ CCB ಬೆಂಗಳೂರು ನಗರ, SM ನಾಗರಾಜ್ CCB ಬೆಂಗಳೂರು ನಗರ, ಶೋಭಾ ಎಸ್ ಕಟಾವರ್ಕರ್ ಆಂತರಿಕ ಭದ್ರತಾ ವಿಭಾಗ, ಬಿ ಬಾಲರಾಜ್ CID. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿಯಲ್ಲಿ 15 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರವೆಸಗಿದ ಅಮಾನುಷ ಕೃತ್ಯ ಅಕ್ಷಯ್ ಮಹದೇವ ಸಾಂಕುಳಿಕೆ ಎಂಬ 29 ವರ್ಷ ವಯಸ್ಸಿನ ಯುವಕನಿಂದ ನಡೆದಿದೆ. ಬಾಲಕಿ ನಿಪ್ಪಾಣಿ ಹೊರವಲಯದ ಹಳ್ಳಕ್ಕೆ ಬಟ್ಟೆಗಳನ್ನ ತೊಳೆಯಲು ಹೋದಾಗ ಆಕೆಯ ಬಾಯನ್ನ ಕೈಯಿಂದ ಮುಚ್ಚಿ ಬದಿಯ ಹೊಲದಲ್ಲಿ ಎಳೆದುಕೊಂಡು ಹೋಗಿ ಜೀವ ಬೆದರಿಕೆ ಒಡ್ಡಿ ಯಾರಿಗೂ ಹೇಳಬೇಡ ಎಂದು ಅತ್ಯಾಚಾರ ಮಾಡಿದ್ದಾನೆ. ನಂತರ ಹುಡುಗಿ ಮನೆಗೆ ಹೋಗಿ ತಂದೆ ತಾಯಿಗೆ ಘಟನೆ ಬಗ್ಗೆ ಮಾಹಿತಿ ನೀಡಿದ ನಂತರ ತಂದೆ ಹೇಳಿಕೆ ಆಧಾರದ ಮೇಲೆ ಯುವಕನನ್ನ ನಿಪ್ಪಾಣಿ ಶಹರ್ ಪೊಲೀಸರು ವಶಕ್ಕೆ ಪಡೆದು ಪೋಕ್ಸೋ ಕಾಯ್ದೆಯಡಿ ರೌಡಿ ಶೀಟ್ ಕಳ್ಳತನ ಕೇಸ್ ದಾಖಲಿಸಿದ್ದಾರೆ. ನಂತರ ಆತನನ್ನ ಬೆಳಗಾವಿ ಜಿಲ್ಲೆಯ ಹಿಂಡಲ್ಗ ಕಾರ್ಯಗೃಹಕ್ಕೆ ರವಾನಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ CPI ಸಂತೋಷ್ ಸತ್ಯನಾಯಕ್, PSI HD ಮುಲ್ಲಾ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ರಾಮದುರ್ಗದ ಕರ್ನಾಟಕ ಚಾಲಕರ ಒಕ್ಕೂಟ ಬೆಂಗಳೂರು ಇವರ ವತಿಯಿಂದ ಉತ್ತರ ಕರ್ನಾಟಕದ ನೆರೆ ಪೀಡಿತ ನೆರೆ ಸಂತ್ರಸ್ತರಿಗೆ ನೆರವು ನೀಡಲಾಯಿತು. ಕರ್ನಾಟಕ ಚಾಲಕರ ಒಕ್ಕೂಟ ಬೆಂಗಳೂರು ಇವರ ವತಿಯಿಂದ ಉತ್ತರ ಕರ್ನಾಟಕದ ನೆರೆ ಪೀಡಿತ ನೆರೆ ಸಂತ್ರಸ್ತರಿಗೆ ಸ್ವತಃ ಉತ್ತರ ಕರ್ನಾಟಕಕ್ಕೆ ಬಂದಂತಹ ಅಧ್ಯಕ್ಷರಾದ ಚಾಲಕರ ರತ್ನ ಶ್ರೀಜಿ ನಾರಾಯಣಸ್ವಾಮಿ
ನೇತೃತ್ವದಲ್ಲಿ ಉತ್ತರ ಕರ್ನಾಟಕ ಹೊಳೆಆಲೂರು ರಾಮದುರ್ಗದ ಕೆಲವು ಹಳ್ಳಿಗಳಲ್ಲಿ ಮತ್ತು ಕೊಂಡೂರು ಹಳೆ ಹುಬ್ಬಳ್ಳಿ ಭಾಗದ ನೆರೆ ಸಂತ್ರಸ್ತರಿಗೆ ಎಲ್ಲರ ನೇತೃತ್ವದಲ್ಲಿ ಆಹಾರ ಸಾಮಗ್ರಿ ಬಟ್ಟೆ ಬೆಡ್ಶೀಟ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಜೈನ್ನವರ್, ಮಣಿಕಂಠ, ಅಶೋಕ್ ಗೌಡ, ಶ್ರೀಧರ್ ಗುರುಮೂರ್ತಿ, ಸುವರ್ಣ ಕರ್ನಾಟಕ ಚಾಲಕರ ಸಂಘದ ಪದಾಧಿಕಾರಿಗಳು, ರಾಮಲಿಂಗಯ್ಯ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಜ್ಞಾನಜ್ಯೋತಿ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಆಸಿಡ್ ದಾಳಿ ಪ್ರಕರಣಗಳನ್ನು ಹೆಚ್ಚಾಗುತ್ತಿವೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಿವಿ ಸನ್ನತ್ ಅವರು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಜ್ಞಾನಜ್ಯೋತಿ ಕಾಲೇಜಿನಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ನ್ಯಾಯವಾದಿಗಳ ಸಂಘ, ಜ್ಞಾನಜ್ಯೋತಿ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಆಸಿಡ್ ದಾಳಿಗೊಳಗಾದ ವ್ಯಕ್ತಿಯ ಬಗ್ಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಆಸಿಡ್ ದಾಳಿಗೊಳಗಾದವರನ್ನ ಹೀಯಾಳಿಸದೆ ಸಮಾಜದಲ್ಲಿ ಗೌರವದಿಂದ ಕಾಣಬೇಕು ಎಂದರು. ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಕುಮಾರಿ ರಿಯಾನ್ ಸಲ್ತಾನ್ ವಿದ್ಯಾರ್ಥಿಗಳಲ್ಲಿ ಆತ್ಮಬಲ ತುಂಬಿದರು. ವರ್ಷದಲ್ಲಿ 1000 ಆಸಿಡ್ ಪ್ರಕರಣಗಳು ಕಂಡು ಬರುತ್ತಿದ್ದು ಇದರಲ್ಲಿ ಮಹಿಳೆಯರ ಸಂಖ್ಯೆ ಹೆಚ್ಚು. ಆಸಿಡ್ ದಾಳಿಗೊಳಗಾದವರಿಗೆ ಸರ್ಕಾರದಿಂದ ಉಚಿತ ಚಿಕಿತ್ಸೆ ಹಾಗೂ ಕಾನೂನು ನೆರವು ನೀಡುವ ಮೂಲಕ 10 ಲಕ್ಷ ರೂಪಾಯಿ ಪರಿಹಾರ ಕೊಡಲಾಗುವುದು ಎಂದರು. ಹಿಂಸೆ ಕೊಡಬೇಕು ಅಂತನೋ, ಒಂದು ದ್ವೇಷ ಮಾಡಬೇಕು ಅಂತನೋ, ಒಂದು ವೈರತ್ವದಿಂದನೋ ಒಬ್ಬರ ಮೇಲೆ ಆ್ಯಸಿಡನ್ನು ಹೆಚ್ಚುತ್ತಾರೆ. ಆ ರೀತಿಯ ಒಂದು ಅನಾಮೀಯ ಒಂದು ಕೃತಿಯಿಂದ ಆ್ಯಸಿಡ್ ದಾಳಿಗೆ ಒಳಗಾದಂಥ ವ್ಯಕ್ತಿಗಳು ಗೊತ್ತಿರೋ ಹಾಗೆ ಹಲವಾರು ಜನಗಳ ಮೇಲೆ ಆ್ಯಸಿಡ್ ದಾಳಿಗಳಾಗ್ತಾರೆ. ಆ್ಯಸಿಡ್ ಅಂದರೆ ತಮಗೆಲ್ಲ ಗೊತ್ತಾಯಿದೆ. ನೀವೆಲ್ಲರೂ ಸೈನ್ಸ್ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ನಾವು ನೋಡಿದೇ ಇದ್ರು ನೀವು ಆ್ಯಸಿಡ್ ನೋಡಿ ನೋಡಿರ್ತೀವಿ. ನೋಡಿದ್ದೀರಲ್ವ? ಎಲ್ಲರೂ ಮುಟ್ಟಿದ್ದೀರಾ ಇಲ್ವಾ? ಆದರೆ ಪ್ರಾಕ್ಟಿಕಲ್ ಕ್ಲಾಸಸ್ ನಿಮಗೆ ಮಾಡಿಸಿಲ್ಲ ಅನಿಸುತ್ತೆ. ಮಾಡಿಸ್ತಾರ? ಆ್ಯಸಿಡ್ ಮುಟ್ಟಕ್ಕೆ ಬಿಟ್ಟಿಲ್ಲ. ಸರಿ, ಆ್ಯಸಿಡ್ ಹಾಕಿದ್ರೆ ಅಥವಾ ಆ್ಯಸಿಡ್ ಮುಟ್ಟಿದ್ರೆ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಾಯಿದೆ ಅಲ್ಲ. ಆದರೆ ಕೆಲವು ವ್ಯಕ್ತಿಗಳು ಯಾವುದೋ ಒಂದು ಕಾರಣಕ್ಕೆ ದ್ವೇಷಕ್ಕಾಗಿ ಅಥವಾ ಯಾವುದೋ ಒಂದು ಹಿಂಸೆ ಕೊಡಬೇಕು ಅಂತನೋ, ಒಂದು ದ್ವೇಷ ಮಾಡಬೇಕು ಅಂತನೋ, ಒಂದು ವೈರತ್ವದಿಂದನೋ ಒಬ್ಬರ ಮೇಲೆ ಆ್ಯಸಿಡನ್ನು ಹೆಚ್ಚುತ್ತಾರೆ. ಆ ರೀತಿಯ ಒಂದು ಅನಾಮೀಯ ಒಂದು ಕೃತಿಯಿಂದ ಆ್ಯಸಿಡ್ ದಾಳಿಗೆ ಒಳಗಾದಂಥ ವ್ಯಕ್ತಿಗಳು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿ ಹೋಗ್ತಾರೆ. ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಹೆಬ್ಬಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದ ಮಾಜಿ ಮುಖ್ಯಮಂತ್ರಿ ಹಾಗೂ ಬದಾಮಿ ಶಾಸಕರಾದ ಶ್ರೀ ಸಿದ್ದರಾಮಯ್ಯನವರು ಭೇಟಿ ನೀಡಿ ನೆರೆ ಸಂತ್ರಸ್ತರಿಗೆ ಸಾಂತ್ವನ ಹೇಳಿದರು. ಬಿಬಿ ಚುಮ್ಮನಕಟ್ಟಿ, ಹೆಚ್ವೈ ಮೇಟಿ ಮಹೇಶ್ ಹೊಸಗೌಡರ್, ಎಸ್ಆರ್ ಪಾಟೀಲ್ ಹಾಗೂ ಊರಿನ ಗುರು ಹಿರಿಯರು ಉಪಸ್ಥಿತರಿದ್ದರು. ನೆರೆ ಸಂತ್ರಸ್ತರಿಗೆ ಭೇಟಿ ನೀಡಿ ಸಾಂತ್ವನದ ಮಾತು ಹೇಳಿದರು ಹಾಗೂ ಊರಿನ ಮಾಜಿ ಸೈನಿಕರಾದ ಎನ್ಬಿ ಹಿರನಿಂಗೇಗೌಡರ್ ಇಡೀ ಊರು ಮುಳುಗಡೆ ಪ್ರದೇಶ ಎಂದು ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸಲು ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಎಲ್ಲ ಕುಸಿದು ಬಿದ್ದ ಅಲ್ರಿ, ನೀರು ಮಾಡ್ತಾ ಎಲ್ಲ ಕುಸಿದು ಬಿದ್ದ ಅಲ್ರಿ, ನೀರು ಮಾಡ್ತಾ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು,
ಇನ್ನಿತರೆಲ್ಲ ಮುಖಂಡರುಗಳು ಕೂಡ ಬಂದಿದ್ದಾರೆ. ಈಗಾಗಲೇ ಪ್ರವಾಹ ಬಂದು ಸುಮಾರು 13-14 ದಿನಗಳಾಗಿದೆ. ಪ್ರವಾಹ ಬಂದ ತಕ್ಷಣ ನಾನು ಬರ್ಲಿಕ್ಕಾಗಲಿಲ್ಲ. ಕಾರಣ ಯಾಕಪ್ಪ ಅಂತಂದ್ರೆ ನನಗೆ ಕ್ಯಾಟ್ರಾಕ್ಟ್ ಆಪರೇಷನ್ ಆಗಿತ್ತು ಕಣ್ಣಿಂದ. ಹಾಗಾಗಿ ಬಂದು ಇಲ್ಲಿ ನಿಮ್ಮ ಜೊತೆ ಇದ್ದು ನಮ್ಮ ಕಷ್ಟ ಸುಖಗಳನ್ನು ಕೇಳಲಿಕ್ಕೆ ತಕ್ಷಣ ಆಗಲಿಲ್ಲ. ಆದರೆ ನಮ್ಮ ಕಾರ್ಯಕರ್ತರು ಮತ್ತು ನನ್ನ ಮಗನ ಕರೀತಿದ್ದೆ ಇಲ್ಲಿಗೆ, ಅವರೆಲ್ಲರೂ ಕೂಡ ಇದನ್ನು ಮಾಡಿದ್ದಾರೆ. ನಾನು ಇವತ್ತು ನಾಳೆ ನಾಳಿದ್ದು 3 ದಿನ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿಯವರ ಜನ್ಮದಿನದ ಅಂಗವಾಗಿ ಕಾಂಗ್ರೆಸ್ ಹಂಗಾಮಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ಸೇರಿದಂತೆ ಹಲವು ಗಣ್ಯರು ಗೌರವ ಸಲ್ಲಿಸಿದರು. ಮಾಜಿ ಪ್ರಧಾನಿ ರಾಜೀವ್ ಗಾಂಧಿಯವರ 75ನೇ ಜನ್ಮದಿನ ಆಚರಣೆ ಅಂಗವಾಗಿ ದೆಹಲಿಯ ಅವರ ಸಮಾಧಿಗೆ ಕಾಂಗ್ರೆಸ್ ಹಂಗಾಮಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ತೆರಳಿ ಗೌರವ ಸಲ್ಲಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಅವರು 2 ದಿನಗಳ ಭೇಟಿಗಾಗಿ ಆಗಸ್ಟ್ 22ರಂದು ಫ್ರಾನ್ಸ್ಗೆ ತೆರಳಲಿದ್ದಾರೆ. ಈ ಸಂದರ್ಭದಲ್ಲಿ ರಕ್ಷಣಾ ವಲಯ, ಪರಮಾಣು ಶಕ್ತಿ, ಕರಾವಳಿ ಕಾವಲು ಸಹಕಾರ ಮತ್ತು ಭಯೋತ್ಪಾದನೆ ನಿಗ್ರಹ ದಳದಂತಹ ಪ್ರಮುಖ ಕ್ಷೇತ್ರಗಳಲ್ಲಿ ಕಾರ್ಯತಂತ್ರದ ಸಂಬಂಧಗಳನ್ನು ಬಲಪಡಿಸಲು ಫ್ರಾನ್ಸ್ ಅಧ್ಯಕ್ಷ ಅಮ್ಯಾನ್ಯುಯಲ್ ಮ್ಯಾಕ್ರನ್ ಅವರೊಂದಿಗೆ ಮಾತುಕತೆ ನಡೆಸಲಿದ್ದಾರೆ. ಫ್ರಾನ್ಸ್ನಿಂದ ಮೋದಿ ಅವರು ಸಂಯುಕ್ತ ಅರಬ್ ಸಂಸ್ಥಾನಕ್ಕೆ ಮತ್ತು ಬಹ್ರೇನ್ಗೆ ಸಹ ಭೇಟಿ ನೀಡಲಿದ್ದಾರೆ. ಪ್ರಮಾಣ ವಚನ ಸ್ವೀಕಾರ ಹಿನ್ನೆಲೆ ಬಾಂಬ್ ಸ್ಕ್ವಾಡ್, ಡಾಗ್ ಸ್ಕ್ವಾಡ್ ಇಂದ ರಸ್ತೆ ಹಾಗೂ ರಾಜ್ಯಭವನದ ಸುತ್ತ ಪರಿಶೀಲನೆ ನಡೆಸಲಾಯಿತು. ಬಿಎಸ್ವೈ ಸಚಿವ ಸಂಪುಟದ ಪ್ರಮಾಣ ವಚನ ಹಿನ್ನೆಲೆ ಬಾಂಬ್ ಸ್ಕ್ವಾಡ್, ಡಾಗ್ ಸ್ಕ್ವಾಡ್ ಇಂದ ರಸ್ತೆ ಹಾಗೂ ರಾಜಭವನ ಸುತ್ತಲೂ ಪರಿಶೀಲನೆ ನಡೆಸಲಾಗುತ್ತಿದೆ. ಪ್ರಮಾಣವಚನ ಸ್ವೀಕಾರ ಮುಗಿದ ನಂತರ ಸಾರ್ವಜನಿಕ ರಾಜಭವನ ವೀಕ್ಷಣೆ ಆರಂಭವಾಗಲಿದ್ದು, ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆ ರಾಜಭವನ ವೀಕ್ಷಣೆಗೆ ಅವಕಾಶ ನೀಡಲಾಗಿತ್ತು. ನಾನು ಸಚಿವ ಸ್ಥಾನ ವಂಚಿತ, ಶಾಸಕ ವರಿಷ್ಠ ತೀರ್ಮಾನಕ್ಕೆ ಬದ್ಧ ಎಂದು ಮುದ್ದೇಬಿಹಾಳ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದ್ದಾರೆ. ನಾವು ಜನತೆ ಹಿತದೃಷ್ಟಿಯಿಂದ ಕೆಲಸ ಮಾಡಿದ್ದೇವೆ, ಕೆಲವು ವಿಚಾರಗಳಿವೆ, ಅದನ್ನು ನಾಯಕರ ಮುಂದೆ ಹೇಳ್ತೀವಿ, ನಮ್ಮ ಸಮಸ್ಯೆಗಳನ್ನು ನಮ್ಮ ನಾಯಕರು ಬಗೆಹರಿಸ್ತಾರೆ ಎಂದು ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದ್ದಾರೆ. ನಮ್ಮ ನಾಯಕರಲ್ಲಿ ಏನು ಮಾತುಗಳನ್ನ ಹೇಳಬೇಕಾಗಿದ್ರೆ ನಾವು ಹೇಳಿದ್ದೇವೆ. ನಮ್ಮ ಪಕ್ಷದ ಹೈಕಮಾಂಡ್ ಮತ್ತು ನಮ್ಮ ಪಕ್ಷದ ನಾಯಕತ್ವ ಮತ್ತು ನಮ್ಮ ನಾಯಕರಾದಂಥ ಯಡಿಯೂರಪ್ಪಜಿಯವರ ಮೇಲೆ ವಿಶ್ವಾಸ ಇದೆ. ನಮ್ದು ಏನೇ ಸಮಸ್ಯೆಗಳಿದ್ರು ಅದನ್ನು ಅವರು ಬಗೆಹರಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇರೋದರಿಂದ ಈಗ ನೂತನವಾಗಿ ಸಚಿವ ಸಂಪುಟದಲ್ಲಿ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರುಗಳಿಗೆ ಹೃದಯಪೂರ್ವಕವಾದಂಥ ನಮ್ಮ ನಾಯಕರಲ್ಲಿ ಏನು ಮಾತುಗಳನ್ನ ಹೇಳಬೇಕಾಗಿದ್ರೆ ನಾವು ಹೇಳಿದ್ದೇವೆ. ನಮ್ಮ ಪಕ್ಷದ ಹೈಕಮಾಂಡ್ ಮತ್ತು ನಮ್ಮ ಪಕ್ಷದ ನಾಯಕತ್ವ ಮತ್ತು ನಮ್ಮ ನಾಯಕರಾದಂಥ ಯಡಿಯೂರಪ್ಪಜಿಯವರ ಮೇಲೆ ವಿಶ್ವಾಸ ಇದೆ. ನಮ್ದು ಏನೇ ಸಮಸ್ಯೆಗಳಿದ್ರು ಅದನ್ನು ಅವರು ಬಗೆಹರಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇರೋದರಿಂದ ಈಗ ನೂತನವಾಗಿ ಸಚಿವ ಸಂಪುಟದಲ್ಲಿ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರುಗಳಿಗೆ ಹೃದಯಪೂರ್ವಕವಾದ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ. ಥ್ಯಾಂಕ್ ಯು.
ಸಚಿವರ ಪ್ರಮಾಣ ವಚನಕ್ಕೂ ಮುನ್ನ ಬೆಂಗಳೂರು ಬಾಲಾಂಜನೇಯ ದೇವಸ್ಥಾನಕ್ಕೆ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ತೆರಳಿ ದೇವರ ದರ್ಶನ ಪಡೆದರು. ದರ್ಶನ ಪಡೆದ ಬಳಿಕ ವಿಧಾನಸೌಧಕ್ಕೆ ತೆರಳಿ ಅಲ್ಲಿಂದ ರಾಜಭವನಕ್ಕೆ ತೆರಳಿದರು. ಹರಿ ಓಂ ನವೋ ನವೋ ಭವತಿ ಜಾಯಮಾನೋ ನಾಂಗೇ ದೇಶನಃ ಮಿತ್ತಗ್ರೇ ಭಾಗಂ ದೇವ್ಯೋಭ್ಯೋ ವಿಭದಾತ್ ಪ್ರಚಂದ್ರಮಸ್ತಿರತೆ ದೀರ್ಘಮಾಯೋ ರೋಚನೋ ರೋಚಮಾನಃ ಶೋಭನೋ ಶೋಭಮಾನಃ ಕಲ್ಯಾಣಃ ಶತೇಂದ್ರಿಯಂ ವೃಷಸ್ತೇವೇಂದ್ರಿಯೇ ಆಯುಷ್ಯೇವೇಂದ್ರಿಯೇ ಪ್ರತಿತಿಷ್ಠತಿ. ಇವಿಷ್ಟು ಈವರೆಗಿನ ಸುದ್ದಿ ಸಮಾಚಾರಗಳು.